ನ್ಯಾಷನಲ್ ಲೆವೆಲ್ನಲ್ಲಿ ನನಗೆ ಅವಾರ್ಡ್ ಸಿಕ್ತು. ಈ ಅವಾರ್ಡ್ ಸಿಕ್ಕಿದಾಗ ನನ್ನ ಜರ್ನಿ ಮತ್ತೆ ಇನ್ನೊಂದು ತಿರುವು ತಾಳ್ತು. ಅದನ್ನು ನಡೆಸೋ ಒಂದು ಪ್ರಸಂಗ ಬಂತು. ಅದನ್ನು ನಡೆಸಲೇಬೇಕಾದಾಗ ನಾವು ಅದನ್ನು ಆ ವೃತ್ತಿಗೆ ಇಳಿಬೇಕಾಯಿತು. ಹಾಗಾಗಿ ನಾನು ಹಾಸ್ಪಿಟಾಲಿಟಿ ಇಂಡಸ್ಟ್ರಿಗೆ ಎಂಟ್ರಿ ಆದೆ. ಇಲ್ಲಿಗೆ 11 ವರ್ಷ ಈ ಹಾಸ್ಪಿಟಾಲಿಟಿ ಇಂಡಸ್ಟ್ರಿನಲ್ಲಿ. ನನ್ನ ಸಂಸ್ಥೆ ರಾಶಿ ಎಕೋ ಟೂರಿಸಂ ಲಿಮಿಟೆಡ್ ಅಂತ. ಇದರ ಕೈ ಕೆಳಗಡೆ ಗುಹಾಂತರ, ಶಿಲಾಂತರ, ಝೇರಿ ಇವು 3 ರನ್ನಲ್ಲಿದೆ ನನ್ನ ಪ್ರಾಜೆಕ್ಟ್ಸ್ಗಳು. ಐಹೊಳೆ ಪಟ್ಟದಕಲ್ಲುಗಳಿದಾವಲ್ಲ, ಆ ಥರ ಜಾಗದ ಒಂದು ದೃಷ್ಟಿಕೋನ ಇಟ್ಕೊಂಡು ಮಾಡಿದ್ದ ಜಾಗ ಶಿಲಾಂತರ. ಅದು ಇನ್ನೊಂದು ರಿಸಾರ್ಟ್. ಇನ್ನೊಂದು ನಿಮಗೆ ಎಲ್ರಿಗೂ ಗೊತ್ತಿರ್ಬೋದು, ಝೆರಿ ಅಂತ. ಅದು ಒಂದು ಸ್ಮಾಲ್ ಲೆವೆಲ್ನಲ್ಲಿ ನಡೀತಾ ಇದೆ. ಅದು ನಾನು ನೇಚರ್ಗೆ ಹೊಂದ್ಕೊಂಡು ಒಂದು ರೀತಿ ಆರ್ಚ್ ರೂಫನ್ನು ಬಳಸ್ಕೊಂಡ್ಬಿಟ್ಟು ಮಾಡಿದ್ದೀನಿ, ಭಾರಿ ಕನ್ಸಿಲ್ ಆಗಿ ಮಾಡೋ ಹಾಗೆ. ಆನಂತರ ದಿನಗಳಲ್ಲಿ ನನಗೆ ಅನ್ನಿಸ್ತು ನನ್ನ ಹೋಮ್ ಟೌನಲ್ಲಿ ಏನಾದರೂ ಒಂದು ಗುರುತಿಸ್ಕೊಳ್ಳೋ ಅಂಥ ಒಂದು ಕೆಲಸ ಮಾಡಬೇಕಂತ. ಹಾಗಾಗಿ ನಾನು ಈ ಸಿರಿ ಪ್ರಾಜೆಕ್ಟನ್ನು ಇಷ್ಟಪಟ್ಟು ಕೈ ತೊಗೊಂಡೆ. ನಿಮ್ಗಾಗೆ ಗೊತ್ತಿರೋ ಕೆಮಫ್ಲೆಡ್ಜಿಂಗ್ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಬಿಲ್ಡಿಂಗನ್ನು ತರು ಶೇಪ್ನಲ್ಲಿ ಎತ್ಬಿಟ್ಟು ಅದ್ರ ಕೆಳಗಡೆ ರೂಮ್ ಬರೋ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದೀನಿ. ಅಲ್ಲೂ ಸಹ ಅಷ್ಟೇ, ಎಲ್ಲೆಲ್ಲಿ ಮರಗಳಿರಲಿಲ್ಲ ಆ ಜಾಗಗಳನ್ನ ಹುಡುಕಿ ಮಾಡಿದ್ದೀನಿ. ಆದಷ್ಟು ಗ್ರೀನ್ ಮೇಂಟೈನ್ ಮಾಡಬೇಕು, ಗ್ರೀನ್ ತೋರಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಇನ್ನೊಂದು, ಯಾವುದೇ ಸ್ಟಾರ್ ಹೋಟೆಲಲ್ಲಿ ಗ್ರೀನನ್ನು ಡಿಫೈನ್ ಮಾಡಲಿಕ್ಕೆ ಹೋಗಲ್ಲ. ತಂದುಬಿಟ್ಟು ಆರ್ಟಿಫಿಷಿಯಲ್ ಗಿಡಗಳನ್ನ ತಂದು ಅದನ್ನೇ ಒಂದು ಜೆಮೆಟ್ರಿಕ್ ಆಗಿ ಏನೋ ಕಟ್ ಮಾಡಿ ಪೊಸಿಷನಿಂಗ್ ಮಾಡಿ ರಿಚ್ನೆಸ್ಸನ್ನು ತೋರಿಸ್ಲಿಕ್ಕೆ ಹೋಗ್ತಾರೆ. ನಾನು ಆದಷ್ಟು ಲೋಕಲ್ ಸ್ಪೀಸೀಸ್ಗಳನ್ನ ಬಳಸ್ಕೊಂಡು ಇರೋ ರೀತಿ ಹೆಂಗೆ ಬೇಕೋ ಆ ರೀತಿ ಶೇಪ್ಗಳನ್ನೇ ಬಳಸ್ಕೊಂಡು ನಾನು ಮಾಡಿದ್ದೀನಿ. ಇದು ನನ್ನ ಆರ್ಕಿಟೆಕ್ಚರ್ ಎಫರ್ಟ್. ಈ ಟೂರಿಸಮ್ನಲ್ಲಿ ನಾವು ನೇಚರನ್ನು ಸಹ ಉಳಿಸ್ಕೊಂಡು ಯಾವ ರೀತಿ ನಾವು ಟೂರಿಸಮ್ನ ಮಾಡ್ಬೋದು ಅನ್ನೋದಕ್ಕೋಸ್ಕರ ಇದು ನನ್ನ ಕನ್ಸರ್ನ್ ಆರ್ಕಿಟೆಕ್ಟ್ ಆಗಿ. ಆ್ಯಸ್ ಎ ಹಾಸ್ಪಿಟಾಲಿಟಿ ಇಂಡಸ್ಟ್ರಿನಲ್ಲಿ ಇಲ್ಲಿವರೆಗೂ ನಾವು 11 ವರ್ಷ ಇದೇ ವೃತ್ತಿನಲ್ಲಿ ಬಂದಿದ್ದೀವಿ. ಬಂದ ಮೇಲೆ ನಮ್ಮೂರು ನನಗೆ ಬೇಕು, ಯಾರಿಗೇ ಆಗಲಿ ಒಂದು ಸ್ವಲ್ಪ ದೂರ ಹೋದಾಗ ಅನಿಸುತ್ತೆ ನಮ್ಮೂರು ನಮಗೆ ಬೇಕಂತ. ಸೊ ಆ ಆಸೆಯಿಂದ ನಾನು ನಿಮ್ಮ ಜೊತೆ ಇದ್ದೀನಿ, ನಿಮ್ಮ ಮಗನಾಗಿ, ನಿಮ್ಮ ಬ್ರದರ್ ಆಗಿ. ಅಂದರೆ ಇಲ್ಲಿ ನಾನು ನನ್ನ ರೆಕಗ್ನೈಸೇಷನ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇದು ಬಿಸ್ನೆಸ್ ಕ್ಲಾಸು 3 ಸ್ಟಾರು ಆ್ಯಂಡ್ 5 ಸ್ಟಾರ್ ಕ್ಯಾಟಗರಿಗೆ ಈಕ್ವಲೆಂಟ್ ಆಗಿ, ಅಂದರೆ ಅದರ ನಾಮ್ಸ್ಗಳು ಏನಿದ್ದಾವೆ ಅದರ ರೀತಿಯಲ್ಲಿ ಬಿಸ್ನೆಸ್ ಕ್ಲಾಸ್ ರೂಮ್ಸ್ಗಳು ಇನ್ನೂ ಸಹ ಬಂದಿಲ್ಲ. ಇದು 2ನೇ ಹಂತಕ್ಕೆ ಬರುತ್ತೆ. ಈಗ ಸದ್ಯಕ್ಕೆ 3 ಸ್ಟಾರು ಮತ್ತು 5 ಸ್ಟಾರ್ ಗ್ರೇಡಿಗೆ ಏನು ನಾಮ್ಸ್ ಇದೆ ಆ ರೀತಿಯಲ್ಲಿ ರೂಮ್ಸ್ಗಳನ್ನು ಮಾಡಿದ್ದೀನಿ. ಇನ್ನು ಅನದರ್ 1.5 ಇಯರ್ನಲ್ಲಿ ಅದು ಕಂಪ್ಲೀಟ್ ಆಗುತ್ತೆ ಬಿಸ್ನೆಸ್ ಕ್ಯಾಟಗರಿದು. ಸೊ ಎಲ್ಲ ಥರದ ಟೂರಿಸಮ್ನೂ ನಾನು ಕ್ಯಾಟರ್ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಈವನ್ ವೇರ್ ಸೈಡ್ನಲ್ಲಿ ಫುಡ್ ಬೇಕಂದರೆ ಅಥವಾ ಅವ್ರಿಗೇನಾದ್ರು ನೀಡ್ಸ್ ಇದ್ದರೆ ಅಥವಾ ಏನಾದ್ರು ಎಂಕ್ವೈರೀಸ್ ಇದ್ದರೆ ನಾನು ಅದನ್ನು ಸಹ ಮಾಡ್ತೇನೆ, ಹೆಲ್ಪ್ ಡೆಸ್ಕ್ ಅಂತ. ಎಕೋ ಕಲ್ಚರ್ ಇದೇನು, ನೇಚರು, ಅದರ ಮಹತ್ವ ಏನು, ಮುಂದೆ ನೆಕ್ಸ್ಟ್ ಜನ್ರೇಷನ್ಗೆ ಮತ್ತು ನೆಕ್ಸ್ಟ್ ಜನ್ರೇಷನ್ಗೆ ಈಗ ಅದು ಎಷ್ಟು ಮುಖ್ಯವಾಗಿದೆ, ಅದು ಯಾವ ಥರ ಉಳಿಬೇಕು, ಅದ್ರ ಬಗ್ಗೆ ಪ್ರತಿಯೊಬ್ಬರು ಎಷ್ಟು ಕೇರ್ ತಗೋಬೇಕು ಅಂತ ಹೇಳಿ ಬಂದಿರೋ ಒಂದು ಪ್ರತಿಯೊಬ್ಬ ಗೆಸ್ಟಿಗೂ ನಾವು ಅದನ್ನು ಹೇಳ್ತಾ ಇದ್ದೀವಿ. ಇದು ಈ ಸಂಸ್ಥೆಯ ಒಂದು ವಿಶೇಷತೆ. ಎರಡನೇದಾಗಿ ಈಗ ಇತ್ತೀಚೆಗೆ ಇವತ್ತಿನಿಂದ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಒಂದು ಹೊಸ ಸಿಸ್ಟಮ್ ಬಹುಶಃ ಇಲ್ಲೂ ಮಾಡಿರ್ಲಿಕ್ಕಿಲ್ಲ. ಇಲ್ಲಿ ಬಂದು ಉಳಿಯೋಕ್ಕಂಥ ಗೆಸ್ಟಿಗೆ, ನಮ್ಮ ಎಲ್ಲ ಪ್ರಾಪರ್ಟಿಗೆ ಉಳಿಯೋಂಥ ಗೆಸ್ಟಿಗೆ ಆ ತಕ್ಷಣ ಸ್ಪಾಟ್ನಲ್ಲಿ 1 ಲಕ್ಷ ರೂಪಾಯಿದು ಇನ್ಶೂರೆನ್ಸ್ ಮಾಡಿಸ್ತಾ ಇದ್ದೆ. ಇಲ್ಲಿ ಬರ್ತಾನೆ ಗೆಸ್ಟು, ಬಂದು ಹೋದ್ಮೇಲೆ ಟೈಡ್ ಅಪ್ ಇನ್ಶೂರೆನ್ಸ್ ಕಂಪನೀಸು ತಕ್ಷಣ ಅವರಿಗೆ